ಹಲೋ ಸರ್, ನಮಸ್ತೆ. ನಮಸ್ತೆ ಮೇಡಮ್. ಸರ್, ನಿಮ್ಮ ಹೆಸರು? ಮಂಜುನಾಥ್ ಅಂತ. ಎಲ್ಲಿಂದ ಬಂದಿರೋದು? ನಾವು ದೊಡ್ಡಬಳ್ಳಾಪುರದಿಂದ ಬಂದಿರೋದು. ಪೇಷಂಟ್ ನಿಮ್ಗೆ ಏನಾಗ್ತಾರೆ ಸರ್? ನಮ್ಮ ತಂದೆಯವ್ರು ಮೇಡಮ್. ಅವ್ರ ಹೆಸರು ಮತ್ತೆ ವಯಸ್ಸು? ಅವ್ರ ಹೆಸರು ಬೈರೇಗೌಡ ಅಂತ, ಏಜು 79. ಸರ್, ಫಸ್ಟ್ ಅವ್ರಿಗೆ ಕ್ಯಾನ್ಸರ್ ಇದೆ ಅಂತ ಯಾವಾಗ ಗೊತ್ತಾಗಿದ್ದು? ಮೇಡಮ್, ಆಯ್ತು, ಒಂದು 8 ಮಂತ್ಸ್ ಬೇಕು. ಕ್ಯಾನ್ಸರ್ ನಮಗೆ ದವಡೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಅಂತ ಬಂತು. ನಾವು ಲೋಕಲ್ ಕ್ಲಿನಿಕಲ್ಲಿ ತೋರಿಸಿದ್ವಿ, ಅವರೆಲ್ಲ ಈ ಥರ ಪ್ರಾಬ್ಲಮ್ ಇದೆ ತೋರಿಸಿ ಅಂದ್ಬಿಟ್ಟು ಹೇಳಿದ್ರು. ಎಲ್ಲಾಂಕ ಹೋದ್ವಿ, ಸಿಟಿ ಸ್ಕ್ಯಾನ್ ಹಾಸ್ಪಿಟಲಲ್ಲಿ ಅವರು ಸ್ಕ್ಯಾನಿಂಗ್ ಮಾಡಿಸಿದ್ವಿ. ಅವರು ಆಪ್ರೇಷನ್ ಮಾಡ್ಬೇಕಂದ್ರು, ಬಟ್ ಏಜ್ ಜಾಸ್ತಿ ಇರೋದ್ರಿಂದ ಆಪ್ರೇಷನ್ ಬೇಡ ಬೇಡ ಅಂತ ನಾವು ಡಿಸೈಡ್ ಮಾಡಿದ್ವಿ. ಬಟ್ ಇವಾಗ ಸ್ವಲ್ಪ ತಲೆನೋವು ಅಂತ ಸ್ಟಾರ್ಟ್ ಆಯಿತು. ಆದ್ರಿಂದ ಆಮೇಲೆ ನಾವು ಏನಾದರೂ ಬೇರೆ ಕಡೆ ತೋರಿಸ್ಬೇಕಂದ್ರೆ ಅಲ್ಲೇ ಲೋಕಲ್ ಕ್ಲಿನಿಕಲ್ಲಿ ತೋರಿಸಿದ್ವಿ. ಬರೀ ಟ್ಯಾಬ್ಲೆಟ್ಸ್ ಹಣ ಮಾತ್ರ ಕಂಟ್ರೋಲ್ ಆಗೋದು ಮತ್ತೆ ಬರೋದು. ಅದಕ್ಕೆ ನಾವು ಆಮೇಲೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ದೆ, ಈ ಹಾಸ್ಪಿಟಲ್ ನಮ್ಗೆ ಯೂಟ್ಯೂಬಲ್ಲಿ ನೋಡಿದ್ದು, ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು ಆಮೇಲೆ ನಾನು ಕಾಲ್ ಮಾಡಿ ಇಲ್ಲಿಗೆ ನಿನ್ನೆ ಅಪಾಯಿಂಟ್ಮೆಂಟ್ ತಗೊಂಡಿದ್ದು, ಮತ್ತೆ ಇವತ್ತೇ ಕರ್ಕೊಂಡ್ಬಂದೆ. ಸರ್, ಆದಷ್ಟು ಬೇಗ ಅವರು ಗುಣಮುಖರಾಗಲಿ ಅಂತ ನಾವು ಬಯಸ್ತೀವಿ. ಥ್ಯಾಂಕ್ ಯು ಸರ್. ಓಕೆ, ಥ್ಯಾಂಕ್ ಯು.